ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಬನ್ನಿ, ಇವತ್ತಿನ ಇದರೊಳಗೆ ಏನ್ ನಡೆಯುತ್ತೆ ಅಂತ ನೋಡೋಣ. ಫ್ರೆಂಡ್ಸ ನೋಡ್ರಿಪ್ಪ, ಇವಾಗ ಊಟ ಮಾಡ್ತೀವಿ ಅಂದ್ರೆ ಅದ್ರ ಜೋಡಿ ಉಪ್ಪಿನಕಾಯಿ ಇದ್ರೆ ಬಹಳ ಟೇಸ್ಟ್ ಆಗುತ್ತೆ ರೀ. ಯಾಕೆ ಇದನ್ನೆಲ್ಲ ನಾನು ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂತ ಹೋಗಾಕತ್ತೀನಿ ಅಂತಂದ್ರೆ, ಒಂದು ವರ್ಷಕ್ಕೆ ಕೆಡಲಾರ್ದಂಗೆ ಮಾಡಿಟ್ಕೊಳ್ಳುವಂಥದ್ದು ಹೆಂಗಪ್ಪ ಅನ್ನೋದನ್ನ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕು. ನಾನು ಮಾಡೋವಂಥದ್ದು ಒಂದು ಉಪ್ಪಿನಕಾಯಿ ಆಗಿರ್ಬೋದು, ಒಂದು ಹಪ್ಪಳ ಆಗಿರ್ಬೋದು, ಒಂದು ಸ್ಯಾಂಡ್ಗಿ ಆಗಿರ್ಬೋದು, ಒಂದು ಮೆಣಸಿನ್ಕಾಯಿ ಆಗಿರ್ಬೋದು, ನಾನು ಇದ್ರೊಳಗೆ ಭಾಳ ಎಕ್ಸ್ಪರ್ಟ್. ನಾನು ಇದನ್ನು ಮಾಡಬೇಕು ಅಂತೇಳಿ ನಾನು ಭಾಳ ಇಷ್ಟ. ನಾನು ಒಂದು ತಟ್ಟಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ, ನೀವು ನೋಡ್ತಾ ಇದ್ದೀರಿ ನಾನು ಬೇಜಾರು ಮಾಡ್ಕೊಳ್ಳಂಗಿಲ್ಲ ಅಂತೇಳಿ ಅಂದ ಅದು. ನೀನು ಇವಾಗ ಬೆಳಿಗ್ಗೆ ಇನ್ನು ಇವಾಗ ಬೆಳಿಗ್ಗೆ ನಾನು ಒಂದು ವೀಡಿಯೋ ಎಂಡ್ ಮಾಡೀನಿ, ಇವಾಗ ಮಧ್ಯಾಹ್ನದ ಮತ್ತೊಂದು ವೀಡಿಯೋ ಸ್ಟಾರ್ಟ್ ಮಾಡಿ ನಾನು. ಯಾಕಂದರೆ ಬೆಳಿಗ್ಗೆ ನಾನು ಹಪ್ಪಳದ್ದು ಒಂದು ವೀಡಿಯೋ ಮುಗಿಸ್ಬಿಟ್ಟಿರಿ. ಹಪ್ಪಳ ಅಂತೂ ಸೂಪರ್ ರೀ, ಅದಕ್ಕೆ ಏನು ಹೆಸರು ಇಡುವಂಗಾನೇ ಇಲ್ಲರಿ, ಆ ಥರ ಆಗ್ಯಾವ್ರಿ, ನರೆ ಹಪ್ಪಳ ಅಂತಾರೆ ಅವಕ್ಕೆ. ಮತ್ತು ಇವಾಗ ನಾನೇನು ಮಾಡಬೇಕಂತ ಮಾಡಿದ್ನಪ್ಪ ಅಂದ್ರೆ, ಉಪ್ಪಿನಕಾಯಿ ಮಾಡಬೇಕು ಅಂತೇಳಿ ಬಂದಾಗ ನಾನು ಒಬ್ಬರನ್ನ ಇಲ್ಲಿ ನೆನೆಸ್ಕೊಳ್ಳೇಬೇಕು. ಅವರು ಯಾರಪ್ಪ ಅಂತೇಳಿದ್ರೆ ನಮ್ಮ ಜೋಶಿ ಮೇಡಮ್ ಅವರು, ಅಂದರೆ ವೃಂದಾ ಜೋಶಿ ಮೇಡಮ್ ಅವ್ರಿ. ಅವರು ಯಾವ ರೀತಿ ಉಪ್ಪಿನಕಾಯಿ ಹಾಕ್ಯಾರ, ಒಂದು ವರ್ಷದ ಮ್ಯಾಲೆ ಆದರೂ ಇದು ಕೆಡಂಗಿಲ್ಲ ಸಕಿನ, ಈ ಥರ ನೀವು ಮನೆಯೊಳಗೆ ಮಾಡಿರಿ, ಈ ಥರ ನಾನು ಮಾಡಿದಂಥ ಉಪ್ಪಿನಕಾಯಿ ಅಂತೇಳಂದು ನನಗೆ ಅವರು ಫೋಟೋ ಕಳಿಸ್ಯಾರ್ರಿ, ಅದ್ರದ್ದು ಇದನ್ನು ಕಳಿಸ್ಯಾರ್ರಿ, ಈ ಥರ ಎಲ್ಲ ಮಾಡಿರಿ ನೀವು ಅಂತೇಳಂದು. ಮತ್ತು ಅವ್ರದ್ದು ತೋಟ ಐತೆಂತ್ರಿ, ಆ ತೋಟದೊಳಗೆ ಫ್ರೆಶ್ ಆಗಿರೋಂಥ ಮಾವಿನಕಾಯಿ ಕರ್ಕೊಂಬಂದು ಅವರೆಲ್ಲ ಮಾಡಿರಿ. ಆದರೆ ನಮ್ಮ ತೋಟ ಇಲ್ಲ ರೀ, ನಮ್ಗೆ ಫ್ರೆಶ್ ಮಾವಿನಕಾಯಿ ಇಲ್ಲ ರೀ. ಆದರೆ ಅವ್ರು ನೆಕ್ಸ್ಟ್ ಟೈಮ್ ಬರೋ ಮುಂದೆ ನಾನು ನಿಮ್ಗೆ ಆಮ್ ತೊಗೊಂಬರ್ತೀನಿ ಅಂತಾರೆ. ಥ್ಯಾಂಕ್ ಯು ಸೋ ಮಚ್ ರೀ ಮೇಡಮ, ನೀವು ತೊಗೊಂಬಂದು ಆಮ್ ನಾವು ತಿನ್ನಕ್ಕೆ ಕಾಯಕತ್ತೀವಿ ರೀ. ಮತ್ತು ಇಲ್ಲಂತೂ ಫ್ರೆಶ್ ಆಗಿ ಆಮಂತ ಇದು ಮಾವಿನಕಾಯಿ ಅಂತ ಸಿಗಂಗಿಲ್ಲ ರೀ. ಆದರೆ ನಿನ್ನೆ ನಾನು ಶಂತಿಗೆ ಹೋದಾಗ, ಅಂದ್ರೆ ತರಕಾರಿ ತೊಗೊಂಬರಕ್ಕೆ ಹೋದಾಗ, ನಾನು ಮಾವಿನಕಾಯಿ ತೊಗೊಂಬಂದು ಇಟ್ಕೊಂಡಿನಿ ರೀ. ಮಾಡಬೇಕು ಉಪ್ಪಿನಕಾಯಿನು ಮಾಡಿಟ್ಕೋಬೇಕು ಅಂತೇಳಂದು. ಅದನ್ನು ಯಾವ ರೀತಿ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಉಪ್ಪಿನಕಾಯಿ ಕೆಡಲಾರ್ದಂಗೆ ಮಾಡೋದು ಯಾವ ರೀತಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ದಯವಿಟ್ಟು ಮನೆಯೊಳಗೆ ಎಲ್ಲರೂ ಟ್ರೈ ಮಾಡಿರಿ. ನಾನು ಹೇಳ್ಕೊಡ್ದಂತೂ ಭಾಳ ಅಂದ್ರೆ ಭಾಳ ಈಸಿ ಇರ್ತಾವೆ ರೀ, ನೀವು ಮನೆಯೊಳಗೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಆ ಥರ ನಾನು ಹೇಳ್ಕೊಡತ್ತೀನಿ ರೀ ನಿಮ್ಗೆ. ಇವಾಗ ಉಪ್ಪಿನಕಾಯಿ ಇದನ್ನು ಹೇಳ್ಕೊಡ್ತೀನಿ ರೀ ಹೆಂಗೆ ಮಾಡೋದು ಅಂತೇಳಂದು. ಇವಾಗ ಮಾಡೋಣ ಬರೀ, ಉಪ್ಪಿನಕಾಯಿಗೆ ಏನೇನು ಬೇಕು ಅಂತ ಮೊದಲು ತೋರಿಸ್ತೀನಿ ರೀ ನಾನು. ಅವನ್ನ ಮತ್ತೆ ಬೇಕಾಗಿದ್ದನ್ನು ಏನು ಮಾಡಬೇಕು ಅಂತಲೂ ತೋರಿಸ್ತೀನಿ, ನೋಡೋಣ ಬರೀ. ನಮ್ಮ ಮೇಡಮ್ ಅವರಿಗೆ ಥ್ಯಾಂಕ್ ಯು ಸೋ ಮಚ್ ರೀ, ಈ ಥರ ನೀವು ಉಪ್ಪಿನಕಾಯಿ ಮಾಡಿರಿ ಅಂತ ಹೇಳ್ಕೊಟ್ಟಿದ್ದಕ್ಕೆ ರೀ. ಸರಿ, ಮೊದಲು ನನ್ನ ಹಪ್ಪಳ ಏನಾಗಿವೆ ನೋಡೋಣ ರೀ. ಬೆಳಿಗ್ಗೆ ಹಾಕಿದ್ದು ಇಲ್ಲಿ ನೋಡ್ರಿ, ಒಣಗಿಬಿಟ್ಟು ಹಪ್ಪಳ. ನಮ್ಮ ಮಾಸಿಗೆ ಬಂದು ಕರ್ಕೊಂಡ, ಆರಿಪ್ಪ ಬಂದು ಕರ್ಕೊಂಡು ರೀ ನೋಡ್ರಿ, ಎಲ್ಲ ಇದ್ರೊಳಗೆ ಹಾಕ್ಬಿಡಂತೇಳಿ ಹಂಗೆ ಕಟ್ ಕಟ್ ಅನ್ನಕತ್ತಾರೆ ಮಧ್ಯಾಹ್ನದೊಳಗೆ ಅಂದ್ರಿ. ಬೆಳಿಗ್ಗೆ ತಾನೇ ಮಾಡೀನಿ ನಾನು ನೋಡ್ರಿ, ಹಂಗೆ ಒಂದ್ರೊಳಗೆ ಹಾಕಿರ್ತಾನೆ. ಮತ್ತು ಗಾಯ ಬಿಡ್ತಂದ್ರೆ ಒಂದಾದ್ರೆ ತಕೊಳಕ್ಕೆ ಆಗುತ್ತೆ ರೀ. ಯಾವ ರೀತಿಯಾಗಿ ನೋಡ್ರಿ, ತಳ್ಳ ಮಾಡಿಬಿಟ್ರೆ ಅಂಕರ ಜಲ್ದಿನ ಒಣಿಬಿಟ್ಟವ್ರಿ, ಮಸ್ತಾಗಿರಿ ಅದೇ ರೀ. ಇದ್ರೊಳಗೆ ಹಸಿಮೆಣಸಿನ್ಕಾಯಿ ಹೆಚ್ಚು ಹಾಕೀನಿ ರೀ, ಆಮೇಲೆ ಕಡೆ ಜೀರಿಗೆ ಹಾಕಿನಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ಬಿಟ್ರಿ. ಬಾಯಿ ಒಳಗಂತೂ ಕೊತ್ತಂಬರಿ ಸೊಪ್ಪು ಹಾಕಿನಿ ಸ್ವಲ್ಪ ನೋಡ್ರಿ, ಒಂದು ಪರಾತ ಹಪ್ಪಳ ಆಗ್ಯವ್ರಿ. ಇವಾಗ ಒಣಗಲಿ ರೀ, ಒಣಗ್ಯಾವು ಇರೋದಿಷ್ಟು ಒಣಗಲಿ ರೀ, ಮತ್ತು ನೋಡಂದ್ರೆ ಒಣಗಿದ್ರೆ ಸಾಕ್ರಿ. ಇವು ಈಗೆಲ್ಲ ಒಂದು ಪರಾತೊಳಗೆ ಹಾಕಿ ಬಂದರೆ, ಈಗ ನೋಡಿರಿ ಇವು ಬೇಕು ರೀ. ಮೆಂತೆ ಕಾಳು ಒಂದು ಟೀ ಸ್ಪೂನ್ ಅಷ್ಟು ಮೆಂತೆ ಕಾಳು ರೀ, ಆಮೇಲೆ ಕಡೆ ಕಾಲು ಭಾಗ ರೀ ಸಾಸಿವೆ ರೀ. ನಿಮ್ಮ ಮಾವಿನಕಾಯಿ ಹೆಂಗಿರ್ತಾವ ಹಂಗೆ ನೀವು ತೊಗೋಬೇಕು ರೀ. ನಾನು ಒಂದು ಕೆ ಜಿ ಹಾಕವೆ, ನಾನು ಕಡಿಮೆ ಹಾಕೋ ರೀ ಮಾವಿನಕಾಯಿ ಅಷ್ಟು ಅದಾವ. ಅದಕ್ಕೆ ಇವು ಸಾಸಿವೆ ರೀ. ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಜಾಸ್ತಿನೇ ಹಾಕೋ ರೀ, ನಾನು ಸ್ವಲ್ಪ ಕಡಿಮೆ ಆಗ್ಯಾವ್ರಿ. ಇಲ್ಲಿ ಬೆಳ್ಳುಳ್ಳಿ ಇಷ್ಟ ಇದ್ದು ಅಷ್ಟು ಸ್ವಲ್ಪ ಮಟ್ಟಿರಿ ಮನೆಗೆ ಇದ್ದಷ್ಟು ಅಷ್ಟನ್ನ. ಇವಾಗ ಮತ್ತೆ ಸಾಯಂಕಾಲ ತೊಗೊಂಬಂದ್ರೆ ಬೆಳ್ಳುಳ್ಳಿ ರೀ ನಮ್ಗೆ. ಆಮೇಲೆ ಕಡೆ ಅರ್ಸಿನ ಬಿಡಿರಿ, ಇದು ರೀ ಖಾರದ ಬಿಡಿರಿ, ಅರ್ಧ ಕಪ್ ಖಾರದ ಬಿಡಿ ತೊಗೊಂಡಿನಿ ರೀ, ಕಾಲು ಕಪ್ಪು ಉಪ್ಪು ತೊಗೊಂಡಿನಿ ರೀ. ಈಗ ಇವಿಷ್ಟೆಲ್ಲ ಹಿಂಗೆ ಹಾಕ್ರಿ ನೀವು. ನಾವು ಹಿಂಗೆ ತಿನ್ನಂಗಿಲ್ಲ ರೀ ನಮ್ಮ ಮನೆಯೊಳಗೆ ನಿಜವಾಗ್ಲೂ. ಯಾಕೆಂದ್ರೆ ಮಕ್ಕಳು ಒಂದು ತಟ್ಟಿಗೆ ಹಿಂಗೆ ಮುಟ್ಸಿದ್ರೆ ಸಾಕ್ರಿ, ಹಿಂಗಿಂದು ವಾಸನೆ ಬಂದ್ರೆ ಸಾಕ್ರಿ ಅವ್ರಿಗೆ, ಹಿಂಗೆ ಅದನ್ನೇನು ತಿನ್ನಂಗಿಲ್ಲ ರೀ ಅವರು. ಹಂಗಂತೇಳಿ ನಾನು ಹಿಂಗೆ ಉಪಯೋಗಿಸಾಕತ್ತಿಲ್ಲ ರೀ, ಎಲ್ಲರೂ ಆಲ್ರೆಡಿ ತಿಂತಾರೆ ಹಿಂಗೆ. ನೀವು ಹಿಂಗೆ ಹಾಕ್ಬೋದು ಒಂದು ಚಿಟಿಗೆ ಅಷ್ಟು ರೀ. ಇಲ್ಲಿ ಮಾವಿನಕಾಯಿ ಅದಾವೆ, ಈಗ ಹೆಚ್ಕೊಂಬಿಡಣ ರೀ. ಹೆಚ್ಚು ಯಾರಿಪ್ಪ ನೀನು? ಹಾಂ, ಹೆಚ್ಚು ಒಣಡಕ ಹೆಚ್ಚಿಬಿಡು, ನಡಕ ಒಂದು ಸ್ವಲ್ಪ ಇದಾಕೈತೆ ಅಷ್ಟೇ ಹೆಚ್ಚನ್ನು. ಹಂಗೆ ನಡಕನ ಹೆಚ್ಕೊಂಬಿಡು ನೋಡ್ರಿ, ಈಗ ಅಕ್ಕಿ ಹೆಚ್ಚಾಕತ್ತಾಡ್ರಿ. ನಾನೇನು ಮಾಡ್ತೀನಿ ಅಂದ್ರೆ, ಇವು ಸಾಸಿವೆನು ಆಮೇಲೆ ಕಡೆ ಮೆಂತೆ ಕಾಳು ಹುರ್ಕೋಬೇಕು ರೀ. ಈಗ ಹುರ್ಕೊಂಬಿಡ್ತೀನಿ ರೀ ನಾನು, ಹೆಚ್ಚು ಹೆಚ್ಚು ಹಾಕಾಕತ್ತಾಡ್ರಿ. ಈಗ ಹುರ್ಕೊಳ್ಳೋಣ ರೀ, ಒಂದು ಬಾಳಗಿ ತೊಗೊಂಡು ಇಲ್ಲಿ ತವ ಕಾಯಿ ಕಟ್ಟಿನಿ ರೀ. ಮೆಂತೆ ಕಾಳು ಮೊದಲು ಹುರ್ಕೊಂಬಿಡೋಣ ರೀ, ಮೆಂತೆ ಕಾಳು ಕೆಂಪಾಗಬೇಕು ರೀ. ಜಾಸ್ತಿನೇ ಬೇಡ್ರಿ, ಜಾಸ್ತಿ ಆತಂದ್ರೂ ಕೈ ಹಾಕೋರಿ, ಕೈ ಹಾಕೈತೆ ರೀ. ಮೆಂತೆ ಕಾಳು ಜಾಸ್ತಿ ಆತಂದ್ರೆ ಫ್ಲೇವರ್ ಅಂದರೆ ವಾಸನೆಗೆ ಎಷ್ಟು ಬೇಕಾಗುತ್ತೋ ಅಷ್ಟಾದ್ರೆ ಸಾಕು ರೀ. ರುಚಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದಂತಾರೆ ರೀ, ಹಂಗೆ ರುಚಿಗೆ ತಕ್ಕಷ್ಟು ಮೆಂತೆ ಕಾಳು ಹಾಕೋದ್ರಿ. ಇವು ಕೆಂಪಾಗ ಹುರ್ಕೊಂಬಿಡೋಣ. ಅವು ಮೆಂತೆ ಕಾಳು ಹಸಿ ಬಿಸಿನೂ ಆಗಬಾರ್ದ್ರಿ, ಲೋಳಕ್ಕವು. ಹಂಗಂತಂದು ಸ್ವಲ್ಪ ಕೆಂಪಾಗ ಹುರ್ಕೋಬೇಕ್ರಿ ಅವನು. ಇವು ನೋಡ್ರಿ ಆಲ್ರೆಡಿ ಹುರಿ ಹಾಕ್ತಾವ್ರಿ ಇವು ನೋಡ್ರಿ. ಈಗ ತೊಕೊಂಬಿಡೋಣ ರೀ ಇವನು, ಈಗ ಸಾಸಿವೆ ಹುರ್ಕೊಂಬಿಡೋಣ ರೀ ಕೆಂಪಾಂಗ.
ಹಾಕಿದ್ವಿ. ಇನ್ನೊಂದು ಫ್ರೆಂಡ್ಸ್ ನಿಮ್ಮ ನೆನಪಿರ್ಲಿ, ನಾ ಈ ಉಪ್ಪಿನಕಾಯಿ ಮಾಡಾಕತ್ತೀವಪ್ಪ ಅಂತ ಹೇಳಿದ್ರೆ ಮಾವಿನಕಾಯಿ ಮೊದಲ ತೊಳೆದು ಒಂದು ಕಾಟನ್ ಅರ್ಬಿ ಒಳಗೆ, ಇಲ್ಲ ಸ್ವಲ್ಪ ಲೇಟ್ ಆಗೈತಿ ಅಂದ್ರೆ ಮೊದಲ ತೊಳೆದು ಇಟ್ಬಿಡ್ರಿ ಬೆಳಗ್ಗೆನ, ಇಲ್ಲ ಇವಾಗ ತೊಳೆದು ಇವಾಗ ಮಾಡಾಕತ್ತೀವೋ ಹೆಚ್ಚಿ ಅಂತಂದ್ರೆ ಕಾಟನ್ ಅರ್ಬಿ ಒಳಗೆ ಹಾಕಿ ಸ್ವಚ್ಛಗೆ ಅವನ್ನ ನೀರಿಗೆ ಹೋಗಂಗೆಲ್ಲ ಒರೆಸಿ ಹಚ್ಚಬೇಕಾಗತ್ತರಿ. ಯಾಕಂತಂದ್ರೆ ಒಂದು ಹನಿ ನೀರು ಅದರೊಳಗೆ ಕುಡಿತು ಅಂತ ಹೇಳಿದ್ರೆ ಮಾವಿನಕಾಯಿ ಕೆಡುವಂಥ ಸಾಧ್ಯತೆ ಇರುತ್ತೆ, ಅಲ್ಲಿ ಸಾಧ್ಯತೆ ಅಲ್ರಿ ಕೆಟ್ಟ ಹೋಗ್ಬಿಡತ್ರಿ ಮಾವಿನಕಾಯಿ. ಹಂಗೆ ರೀ ನೀವು ಏನೋ ಒಂದು ಸ್ಪೂನ್ ಬಳಸಬೇಕಾದ್ರೆ ಒಣದ ಸ್ಪೂನ ಬಳಸಬೇಕಾಗತ್ತರಿ. ಇವಾಗ ನಾನಿಲ್ಲಿ ಇದನ್ನ ಹಾಕಾಕತ್ತೀನಿ ರೀ, ಜಾರ್ ತೊಗೊಂಡಿನಿ ರೀ ಮಿಕ್ಸಿ ಹಾಕಕ್ಕ. ನೋಡ್ರಿ ಇವಾಗ ನಾನು ಬೆಳಗ್ಗೆನ ತೊಳೆದು ಇದನ್ನ ಡಬ್ಬ ಹಾಕಿಟ್ಬಿಟ್ಟಿದ್ದೆ ರೀ, ಅದು ಸ್ವಲ್ಪ ನೀರಿತ್ತು, ಒಣ ಅರ್ಬಿ ತೊಗೊಂಡು ಒಣ ಕಾಟನ್ ಅರ್ಬಿ ತೊಗೊಂಡು ಒರೆಸಿದೆ ರೀ ಜಳ ಜಳ ನೀರು ಇರಲಾರ್ದಂಗೆ. ಇವಾಗ ನಾನು ಮಿಕ್ಸಿ ಹಾಕೊಂತೀನಿ, ಮೊದಲು ಮೆಂತ್ಯ ಕಳ್ಕೊಂತೀನಿ, ಆಮೇಲೆ ಕಡೆ ಸಾಸಿವೆ ಹಾಕ್ತೀನಿ ರೀ. ಈಗ ಮೆಂತ್ಯ ಕಳ್ದೊಳಗನ ಸಾಸಿವೆ ಹಾಕೊಂಡ್ಬಿಡ್ತೀನಿ. ಸಾಸಿವೆ ಭಾಳ ಸಣ್ಣ ಇರೋದು ಬೇಡ್ರಿ, ಒಂದ್ರಾಗ ಎರಡಾದ್ರೆ ಸಾಕ್ರಿ, ನುಚ್ಚು ನುಚ್ಚ ಅನ್ನಂಗೆ ಇರಬೇಕು ಸಾಸಿವೆ ರೀ. ಹಂಗೆ ಮಿಕ್ಸಿ ಹಾಕೊಂಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ನಮಗ ಮಾ ಅಂತ ಅಂದ ವಾಸನೆ ಬರಾಕತ್ರಿ. ಇವಾಗ ಇದನ್ನ ಕೆಳತೊಳನ್ರಿ. ಇಲ್ಲಿ ನೋಡ್ರಿ ಇವಾಗ ಆರಿಪ ಇದನ್ನ ಹೆಚ್ಚಿಟ್ಟಾಳ್ರಿ ಮಾವಿನಕಾಯಿ. ಈಗ ಇವನೇ ಮಾಡಂತಂದ್ರೆ ಒಂದು ಬುಟ್ಟಿ ಹಾಕೊಂಡ್ರಿ. ಈಗ ಒಂದು ಬುಟ್ಟಿ ಹಾಕೊಂಡು ಮೊದಲಿಗೆ ಉಪ್ಪು ಹಾಕೊಳ್ಳ್ರಿ, ಉಪ್ಪು ಹಾಕೊಳ್ಳ್ರಿ. ಆಮೇಲೆ ಕಡೆ ಇದನ್ನ ಹಾಕೊಳ್ಳ್ರಿ ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಹಾಕೊಂಡು ಮಿಕ್ಸ್ ಮಾಡಿ. ಈಗ ಉಪ್ಪು ಬೆಳ್ಳುಳ್ಳಿ ಹಾಕಿದ ಮೇಲೆ ಖಾರಪುಡಿ ಹಾಕೊಂಡ್ಬಿಡಣ್ರಿ. ಖಾರಪುಡಿ ಹಾಕೊಂಡು ಚಲೋ ಮಿಕ್ಸ್ ಮಾಡಿ. ಅದನ್ನು ಖಾರ ಉಪ್ಪು ಅಷ್ಟು ಹಾಕಿಬಿಟ್ರಿ, ಈಗ ಇದನ್ನ ತಿನ್ನಂಗಾಗಿಲ್ಲ ರೀ ನಿನಗೀಗ. ಒಂದು ಕೋಡೆ ಯಾಕಂದ್ರೆ ನನಗೊಂದು ಕೋಡ್ ಕೋಡ ಅನ್ನಕತ್ತಾಡ್ರಿ, ಅದಕ್ಕೆ ಏನ್ ಕೊಡ್ಬೇಕು ನಿನಗ ಅಂತಂದ್ರಿ. ಮತ್ತೆ ಸ್ಟಡಿ ಬಾಬಿ ಒಂದ್ ಸೈಡ್ನಾಗ ಒಂದು ಕೋಡ್ ಸಾಕು ತಗೋ ತಗೋ, ಸೈಡ್ ಹಾಕು ಸೈಡ್ ಖಾರ ಇದ ಖಾರ ಇದಿರ್ಲೆ. ಈಗ ಅರ್ಶಿನ ಪುಡಿ ಹಾಕೊಂಡ್ರಿ, ಅರ್ಶಿನ ಪುಡಿ ಹಾಕೊಂಡು ಮಿಕ್ಸ್ ಮಾಡಂತಿ, ಚಲೋ ಮಿಕ್ಸ್ ಮಾಡ್ಬಿಡಂತಿ. ಖಾರ ಉಪ್ಪು ಕರೆಕ್ಟಾಗಿ ಹಾಕಿಬಿಡ್ತೀವಿ ಅಂತ ಹೇಳಿದ್ರೆ ಇಷ್ಟ ಸಾಕ್ರಿ, ಏನು ಮಸಾಲೆ ಬೇಡ ಏನು ಬೇಡ. ಆದ್ರೂ ನಾವು ಒಂದು ವರ್ಷದ ದಿನ ಇಡಬೇಕಲ್ರಿ, ಕೆಡ್ಲಾರ್ದಂಗೆ ಮಾಡಲೇಬೇಕಲ್ಲ. ಅದಕ್ಕೆ ಹಿಂಗೆ ಹಾಕು ಅಂತ ಹೇಳಿದ್ರು ನಾನು, ಹಿಂಗೆ ಹಾಕೋರಿ ನೀವು ಹಿಂಗೆ ಹಾಕಿರಿ, ಒಂದು ಚುಟಿಗೆಷ್ಟು ಹಿಂಗೆ ಹಾಕಿದ್ರೆ ಭಾಳ ಚೆನ್ನಾಗಾಗುತ್ತೆ ರೀ ಹಿಂಗೆ ರೀ. ಈಗ ನೋಡಿರಿ ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಒಂದು ವರ್ಷದ ಮಟ್ಟ ಇಡೋದು ಮಮ್ಮಿ, ಒಂದು ವರ್ಷದ ಮಟ್ಟ ನಮ್ಮ ಮನೆಗೆಲ್ಲ ತಡಿಬೇಕು, ನಿಲ್ಲಂಗಿಲ್ಲ ನಮ್ಮ ಮನೆ ಒಳಗೆ. ಹುಡುಗರು ಜಾಸ್ತಿ ಹಾಕೋಲ್ರಿ, ತಿನ್ಬಿಡ್ತಾವ ಬರೇ ಬಾಯಿಲ್ಲ ಅಂತ ತಿನ್ಬಿಡ್ತು ನೋಡ್ರಿ. ಗಾರಿಪನ ಆಗಲಿ. ಈಗ ಇದು ಇದು ಸಾಸ್ವಿ, ಆಮೇಲೆ ಕಡೆ ಇದ್ರದ್ದು ಮೆಂತ್ಯ ಕಾಡ್ರಿದ ಏನ ಈ ಎಂತ ಗಮ ಗಮ ಆಯ್ತು ನೋಡಿ ಶೇಂಗಾ ಚಟ್ನಿ ಎಷ್ಟು ಗಮ ಗಮ ಬರಾಕತ್ತಿ ಈ ತರ ನೋಡ್ರಿ ಹೆಂಗಾಯ್ತು ಅಂತ ಅಂದ್ರಿ. ಇದು ಚಮಚೇನ ಒಣ ತಗೊಂಡ್ಕೊಂಡ್ರದೇ ಒಂದ್ ಹನಿ ಎಲ್ಲೆಲ್ಲೆಲ್ಲ ಬುಟ್ಟಿ ಸಹಿತ ಒಣಾದ್ರಿ ಬುಟ್ಟಿನ ಆ ತರ ಮಾಡ್ಕೊಂಡಿವ್ರಿ ನಾವು ನೋಡ್ರಿ. ಈಗ ಎಣ್ಣೆ ಹಾಕೊಳ್ಳ್ರಿ, ಎಣ್ಣೆ ಎಷ್ಟು ಜಾಸ್ತಿ ಹಾಕೊಂತೀರಿ ನೀವು ಅಷ್ಟು ಚೆನ್ನಾಗಿ ನಿಮ್ಗೆ ಉಪ್ಪಿನಕಾಯಿ ಬರುತ್ತೆ ರೀ. ನೋಡ್ರಿ ಎಣ್ಣೆ ಹಾಕೊಳ್ಳ್ರಿ ಮಾಡ್ರಿ ಫ್ರೆಂಡ್ಸ್. ಮನೆಯೊಳಗೆ ಎರಡೇ ಇರಲಿ ಮೂರೇ ಇರ್ರಿ, ಉಪ್ಪಿನಕಾಯಿ ಮಾವಿನಕಾಯಿ ರೀ ಇತ್ತು ಅಂತ ಹೇಳಿದ ಮನೆಯೊಳಗೆ ಈ ಥರ ಮಾಡಿಬಿಡ್ರಿ. ಉಪ್ಪಿನಕಾಯಿ ಇದ್ರೆ ಉಪ್ಪಿನಕಾಯಿ ಹೆಂಗೆ ಒಣಗೆ ಬರ್ತೈತೆ, ಮಾವಿನಕಾಯಿ ಇದ್ರೆ ಉಪ್ಪಿನಕಾಯಿ. ಇವಾಗ ಚಲೋ ಮಿಕ್ಸ್ ಮಾಡಿ. ಇಷ್ಟೇನು ಮಮ್ಮಿ ಇದು? ಹಾಂ ಇಷ್ಟ. ಉಪ್ಪಿನಕಾಯಿ ರೆಡಿ? ಹ್ಞೂ ರೆಡಿ ಆಗೈತೆ ಅಮ್ಮ. ವಾಹ್ ಕಲರ್ ನೋಡಿ ಭಾರಿ ಬಂದೈತಿ ನೋಡಿ ಫ್ರೆಂಡ್ಸ. ಇಷ್ಟ ರೀ ಉಪ್ಪಿನಕಾಯಿ. ಉಪ್ಪಿನಕಾಯಿ ಹಾಕೋದ್ರೊಳಗೆ ಏನಪ್ಪ ನಾವು ಉಪ್ಪಿನಕಾಯಿ ಒಂದು ತಿಂಗಳವರೆಗಿನ ಕೆಡ್ಲಾರ್ದಂಗೆ ನಾವು ಮಾಡಿಟ್ಕೋಬೇಕಂತೀವಿ ಹೆಂಗೆ ಅದು ಮಾಡೋದು ಅಂತ ಅನ್ನೋರು ಪ್ಲೀಸ್ ನನ್ನ ವಿಡಿಯೋ ನೋಡ್ರಿ. ಭಾಳ ಈಸಿಯಾಗಿ ತೋರಿಸಿರ್ತೀನಿ ರೀ ನಾನು ಹೆಂಗೆ ಮಾಡೋದು ಅಂತ ಹೇಳಿದ್ರೆ. ಅದ್ರಾಗ ಎಸ್ಪೆಷಲಿ ನಮ್ಮ ಮೇಡಮ್ ಅವ್ರು ಮಾಡ್ಯಾರಿ ಈ ಥರ ಉಪ್ಪಿನಕಾಯಿ ರೀ. ಈ ಥರ ಮಾಡ್ರಿ ಸಿಕ್ಕಿನವ್ರು ನೀವು ಒಂದು ವರ್ಷದ ಮ್ಯಾಗ ಇಟ್ಕೊಂಡ್ರೂ ಕೆಡಂಗಿಲ್ಲ ಉಪ್ಪಿನಕಾಯಿ ಅಂತ ನನಗೆ ತಿಳಿಸ್ಕೊಟ್ಟಾರೆ, ಅವ್ರಿಗೆ ಹೇಳ್ಕೊಟ್ಟಾರೆ ನಾನು. ಅದಕ್ಕೆ ಇವಾಗ ನೋಡ್ರಿ ಅವ್ರು ಹೇಳಿದ ರೀತಿಯಲ್ಲೇ ನಾನು ಉಪ್ಪಿನಕಾಯಿ ರೆಡಿ ಮಾಡೀನಿ ರೀ. ನೀವು ಮನೆ ಒಳಗೆ ಟ್ರೈ ಮಾಡ್ರಿ. ಆದ್ರೆ ಈಗ ಇದು ಡಬ್ಬಿ ಹಾಕಕ್ ಬರಂಗಿಲ್ಲ ರೀ. ಇದು ಇದನ್ನ ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಇದನ್ನ ಒಂದು ದಿನ ಮುಚ್ಚಿಟ್ಬೇಕ್ರಿ. ಇದನ್ನ ಇದನ್ನ ತಾಟ್ ಮುಚ್ಚಿಟ್ವಿ ಅಂತ ಹೇಳಿದ್ರೆ ಒಂದು ದಿನ, ಆಮೇಲೆ ಕಡೆ ನಾಳೆಗೆ ತೋರಿಸ್ತೀನಿ ನಾನು. ನಾಳೆ ತೋರಿಸ್ತೀನಿ ಅಂದ್ರೆ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಿ ರೀ ನಾ. ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಇದು ಹೆಂಗೈತಿ ನಿಮಗೆ ಉಪ್ಪಿನಕಾಯಿ ಈಗ ನೋಡ್ರಿ ಈ ತರ ಆಗೈತಲ್ರಿ. ಈಗ ಇದು ನೋಡ್ಕೊಳ್ಳಿ ಕರೆಕ್ಟಾಗಿ ಈ ರೀತಿ ಐತಿ. ಇದು ಇದನ್ನ ನಾಳೆ ತೋರಿಸ್ತೀನಿ ನಾನು ಹೆಂಗಾಗಿರೋದು ಇದು ಅಂತ ಹೇಳಂದು. ಅಲ್ಲಿವರೆಗೂ ವೇಟ್ ಮಾಡಂದ್ರೆ ನಾವು ಉಪ್ಪಿನಕಾಯಿ ಹೆಂಗ ಕಲರ್ ಬಂದ್ರಂತಿ ನನ್ನ ಉಪ್ಪಿನಕಾಯಿ ಹೆಂಗಾಗೈತಿ ಅಂತ ಹೇಳಂದ್ರಿ. ನೋಡಕ್ ವೇಟ್ ಮಾಡ್ರೆ ತಿನ್ನಕ್ಕೂ ವೇಟ್ ಮಾಡೋಣ. ವೇಟ್ ಮಾಡೋಣ ಸರಿ ಇನ್ನೊಂದ್ಸಪ್ಪ.
ಹಾಕೋಣ ಅದಿಷ್ಟ ಎಣ್ಣಿನ ಅಲ್ಲಿ ಮೆತ್ತಗಾಗ್ಬಿಡ್ತೈತಿ. ಹಾ ಚೆನ್ನಾಗಿರುತ್ತೆ ರೀ, ಟೇಸ್ಟ್ ಅಂತ ಅಷ್ಟು ಸೂಪರ್ ಆಗಿರ್ತೈತ್ರಿ, ಮಸ್ತ್ ಇರತ್ತೆ. ಸೆಂಟಪ್ ಹಾಕ್ಲನ್ ಹಿಂಗ ಇಟ್ಬಿಡ್ಲಿ ಇಷ್ಟೇ ಬಿಡು. ಹಾ ಹಂಗಾಕ ಈ ತರ ಇದ್ರ ಮ್ಯಾಗ ಇಟ್ಬಿಡಂದಿಲ್ಲಿ, ಒಂದ್ ಅರಿವಿ ಕೊಡ್ಬೇಕಾಯ್ತಾರಿ ಇದಕ್ಕ ಅರಿವಿ. ಇದನ್ ಮಾಡಿ ಇಟ್ಬಿಡಂತಾರಿ, ಇಲ್ಲಿ ಇಟ್ಬಿಡಂತ್ರಿ ಇದನ್ನ ಇದ್ರ ಮ್ಯಾಲ ಅಂತರ್ಲಿ ಇಲ್ರಿ. ಅದ್ ಹುಡುಗರು ಮುಟ್ಟಂಗಿಲ್ಲ ಏನಿಲ್ಲ, ಮುಟ್ಬೇಡ ಅಂತ ಹೇಳಿದ್ರೆ ಮುಟ್ಟಂಗಿಲ್ರಿ ಮಕ್ಳು, ಹಂಗಾಗಿ ಇಲ್ಲಿಟ್ಟಿನ್ರಿ. ಇದ್ರ ಮ್ಯಾಲ ಮುಟ್ಟಂಗಿಲ್ರಿ, ಹಗರ್ಕ ತಾರ್ ತೆಗೆದು ತಿಂತಾರ್ರಿ. ತಿಂತಾರಂತೀಯ ಡಬ್ರಿ ಮುಟ್ಟಲ್ರಿ, ಅದ್ರೊಳಗೆ ಮಾವಿನಕಾಯಿ ಮುಟ್ತಾರ. ಡಬ್ಬಿಗೆ ಹಾಕೊಂಬಿಟ್ಟ ಇರ್ಲಿ ಒಂದಿಟ್ಟು, ಡಬ್ಬಿಗೆ ಹಾಕೊಂಬಿಟ್ಟ ಇತ್ತು ಅದ ಮತ್ತೆ ಚಲೋ ಆಕೈತಿ. ಹೌದಿಲ್ಲ, ಒಂದ್ ಅಂದೊಳಗ ಸೈಡ್ ಹಚ್ಕೊಂಡು ಸಾರು ರೊಟ್ಟಿಗಳು ಹಚ್ಕೊಂಡು ಮಸ್ತ್ ಹೊಳಿದ್ನಿ ಅಂದ್ರ ಸೂಪರ್ ಆಕೈತಿ, ಚೆನ್ನಾಗಿರತ್ತೆ. ಅದಕ್ಕ ಒಂದಿನ ವೇಟ್ ಮಾಡೋಣ, ಹುಡುಗರು ಕಾಣಿಸ್ಲಾರ್ದಂಗ ಇಟ್ಬಿಡು. ನೀನ ಅರಿಪ ತಗೋವ, ನಾನ ತಿಂತೇನೆ, ನಾ ತೆಗದಿಲ್ಲ ನಾಳೆ ಮಟ ಇರ್ಲಿ. ತಗೊಂಬರನ್ನ ನಾಳೆ ಎ ಪಿ ಎಂ ಸಿಗೆ ಹೋಗೋಣಕತ್ತಾರಮ್ಮ. ಇದನ್ನ ಏನದ ಬುಳ್ಳುಳ್ಳಿ, ಬುಳ್ಳುಳ್ಳಿ ಆತಲ್ಲ ಒಂದಿಷ್ಟು ಎಷ್ಟಿದ್ವು ಅಷ್ಟ ಸುಲ್ದ ಹಾಕ್ಬಿಟ್ಟೆ ಈಗ ಬುಳ್ಳುಳ್ಳಿ ಅದಾಗ್ಯಾವು. ಅದಕ್ಕ ಎ ಪಿ ಎಂ ಸಿಗಾರ ಹೋಗಿ ಬರುವಾ ಅಂತ ಅನ್ನಕತ್ತಾರ ನಾಳೆಗೆ, ನೋಡ್ತೀನಿ. ಹೋದ್ನಿ ಅಂದ್ರ ಅಲ್ಲಿ ಸಸ್ತಾ ಇದ್ವು ಅಂತ ಹೇಳಿದ್ರ ತಗೊಂಬರ್ತೀನಿ. ಜಾಸ್ತಿನ ಮಾವಿನಕಾಯಿ ತಗೊಂಬಂದವು ಕಡಿ ಅಂತ ಇರ್ತಾವಲ್ರಿ ಮಾವಿನಕಾಯಿ, ಅಂತ ತಗೊಂಬರ್ತೀನಿ. ಇವು ಇನ್ನೂ ಒಳಗೆ ಗೊಟ್ಟನ ಆಗಿಲ್ರಿ, ಇವು ಇನ್ನೂ ಸ್ವಲ್ಪ ಇದಾದವ್ರಿ, ಇವು ಎಳೆ ಅಂತಾರಲ್ಲ ಹಂಗದವ್ರಿ, ಇವು ಅವು ಸ್ವಲ್ಪ ಗೊಟ್ಟಾಗಿದ್ದಿರ್ಬೇಕ್ರಿ. ಮಸ್ತಾಗಿ ಕಡದು ಅವನ್ನ ಸಣ್ಣ ಸಣ್ಣ ಪೀಸ್ ಮಾಡಿ ಹಾಕ್ಬಿಟ್ನಿ ಅಂದ್ರ ಅಂಕರ ಆದಂಕರು ನೀವು ಎಷ್ಟು ವರ್ಷ ಇಡ್ರಿ ಕೆಳಗನೆ ಇಲ್ರಿ. ಉಪ್ಪಿನಕಾಯಿ ನೀರು ಮುಟ್ಲಾರ್ದಂಗ ಕೈ ಹಿಡ್ಲಾರ್ದಂಗ ನೀವು ಉಪಯೋಗಿಸಿದ್ರ ಅಂದ್ರ ಬಹಳ ಚಲೋ ಬರೈತ್ರಿ. ಆ ತರ ನಾಳೆ ಹೊಕ್ಕಿಂತ ತಡ್ರಿ ಎ ಪಿ ಎಂ ಸಿ ಹೋಗಿ ಬಳಕದ ಕಾಯಿ ಮಾಡೋ ಒಂದ್ರಿ. ಆಮೇಕಡೆ ಇವು ಮತ್ತ ಕರಿಂಡಿ ಹಾಕ್ಬೇಕನ್ನಕತ್ತೀನ್ರಿ ನಾನು, ಚಳ್ಳಕಾಯಿ ತಗೊಂಬಂದು ಕರಿಂಡಿ ಹಾಕ್ಬೇಕನ್ನಕತ್ತೀನ್ರಿ. ಅದ್ರೊಳಗೆ ಮೆಣಸಿನ್ಕಾಯಿ ಗಿಣಸಿನ್ಕಾಯಿ ಎಲ್ಲ ಹಾಕಿ ಕರಿಂಡಿ ಒಂದು ಅವೆಲ್ಲ ಇದ್ ಸಿಕ್ಕು ಅಂತ ಹೇಳಿದ್ರೆ ನಾಳೆ ಎ ಪಿ ಎಂ ಸಿ ಹೋಗಿ ತಗೊಂಬರ್ತೀನಿ. ಮತ್ತೆ ಸಿಗಲ್ಲ ಇವ್ರು ಕಟ್ಕೊಸ್ತೀವಂದ್ರ ಮೇಡಮ್ ಅವ್ರು ಬರ್ತೀನಿ, ಅವ್ರು ಬಂದ್ರ ಅಂದ್ರ ತಗೊಂಬರ್ತಾನೆ ಅಂತ ಹೇಳ. ಅವ್ರ ಹಣ್ತೀನಂತ್ರಿ ಈ ಸಲ ಮೇಡಮ್ ಅವ್ರು ಹಣ್ತೀನನ್ರಿ. ಅವ್ರದ್ದು ತೋಟ ಐತ್ರಿ, ತೋಟದ್ದು ತೋಟ ಐತಿ ಬೃಂದಾ ಜೋಶಿ ಮೇಡಮ್ ಅವ್ರದ್ದು ಅವ್ರದ್ದು ತೋಟ ಐತ್ರಿ. ಅದನ್ನ ವಿಡಿಯೋದೊಳಗೆ ತೋರ್ಸ್ಯಾರಿ ನಮ್ಗ ಅವ್ರು, ಅವ್ರ ತೋಟ ಐತಿದ್ದು ವಿಡಿಯೋದೊಳಗೆ ತೋರ್ಸ್ಯಾರಿ. ನೋಡ್ರಿ ಸಿಕ್ಕಿನ ಅವ್ರ ನಮ್ದು ತೋಟ ಐತಿ ಮಾವಿನಿನ ತೋಟ ಅದೆಲ್ಲ ಅಜ್ಜಿಗೆ ತೋರ್ಸ್ರಿ ಇದನ್ನ ಅಂತೇಳಿ ಅಂತ ನೋಡಿ ನಮ್ಗೆ ಬಹಳ ಖುಷಿ ಆದ್ರಿಪ್ಪ ನಿಮ್ ತೋಟ ನೋಡಿ, ಮತ್ತೆ ನಿಮ್ ಉಪ್ಪಿನಕಾಯಿ ನೋಡ್ರಿ ನೀವ್ ಹೇಳಿದ್ದನ್ನ ಕೇಳಿ ಬಹಳ ಖುಷಿ ಅನಿಸ್ತ. ನಾನು ಹಂಗ ಸೇಮ್ ಮಾಡಿ ನೋಡ್ರಿ ಉಪ್ಪಿನಕಾಯಿ. ಇಲ್ಲಿ ನೋಡ್ರಿಪ್ಪ ಇವಾಗ ನಾನು ಉಪ್ಪಿನಕಾಯಿ ಹಾಕೊಂಬಿಟ್ಟು ಅಂತ ಹೇಳಿದ್ರೆ ನಳ ಬಂದ್ಬಿಟ್ಟು ರೀ ಹಗಲಿಗೆ. ಈಗ ಇವ್ನು ತೊಳೆದಿಲ್ಲ ನಾನು ಹಂಡೆ ಅದೆಲ್ಲ ತಿಕ್ಕಿಟ್ಟಿಲ್ಲ ನಾ ಇನ್ನು, ಈಗ ಅವನ್ನ ತಿಕ್ಕೊಡ್ತೀನಿ ರೀ. ಹಾರಿಪ್ಪ ಇಲ್ಲ ಆಲ್ರೆಡಿ ಅಲ್ಲಿ ಒಳಗೆ ತುಂಬಾಕತ್ತಾಳ್ರಿ, ಒಳಗೆ ತುಂಬಾಕ್ ಬಂದ್ವ ಏನೋ ಗೊತ್ತಿಲ್ಲ. ಈಗ ಕ್ಲೀನ್ ಮಾಡಾಕತ್ತಾಳ್ರಿ ಮತ್ತೆ ಅದನ್ನೆಲ್ಲ ಇದು ಸುಕ್ಕರ್ ಬಿಡಿ ಉದುರಿಸಿ ಬ್ರಷ್ ತೊಗೊಂಡು ತಿಕ್ಕಿ ಸ್ವಚ್ಛ ಮಾಡಿ ಬರ್ತಾಳ್ರಿ. ತುಂಬಿದ್ವು ನಾ ರೀಪ್ಪ ಅಲ್ಲಿ ಎಲ್ಲ ಒಳಗೆ, ಈಗ ಇನ್ನು ಬಾಳದವನ ಹೌದಾ ಅಲ್ಲಿ ಮಟ್ಟ ಇವ್ನು ತಿಕ್ಕೊಡಂತ ತಡಿವ. ಈಗ ನೋಡ್ರಿ ಎಲ್ಲ ಆಕಿಗೆ ತೊಳ್ಕೊಟ್ಟೆರಿ, ಆಕೆಲ್ಲ ತುಂಬಿದ್ದ. ಮತ್ತೆ ನಾನು ಸ್ವಲ್ಪ ತಲೆಗಿಲಿ ಬಾಚ್ಕೊಂಡು ಫ್ರೆಶಪ್ ಆದ್ರಿ. ಅಂಗಡಿ ಹೋಗ್ಕಲ್ಲಿ ಮತ್ತೆ ಅಂಗಡಿ ಓಡಾಕತ್ರ ತಲೆನೂ ನೆನಪಾಗಿಲ್ಲ, ಬಾಚ್ಕೊಳ್ಳೋದು ಏನಿಲ್ಲ ನನಗೆ. ಹಂಗಂತಂದು ಸ್ವಲ್ಪ ಆಕಿಗೆ ಅವನ್ನೆಲ್ಲ ತೊಳ್ಕೊಟ್ಟು ಮತ್ತೆ ಬಾಂಡೆ ಇದ್ರು ಒಂದಿಷ್ಟು ಎಷ್ಟು ಹಾಕೊಂಡ ಮತ್ತು ಅವನ್ನೆಲ್ಲ ಬಾಂಡೆ ತೊಳೆದಿಟ್ಟೆ, ತೊಳೆದು ಕೊಟ್ಟು ಆಮೇಕಡೆ ನಾನು ಸ್ವಲ್ಪ ಮುಖಾದ ತೊಳ್ಕೊಂಡು ಇವಾಗ ಸಾಮಾನು ತಯಾಕ ತರಮಿನದ್ದು ಆರಿಪ ಕರ್ಕೊಂಡಾಡ್ರಿ ಅವ್ರ ಅಜ್ಜಿಗೆ. ನಾವು ಈಗ ಹೋಗಿ ಅಂಗಡಿ ಹೋಗಿ ಸಾಮಾನು ಇಟ್ಟು ಬರಲ್ರಿ. ಇಲ್ಲಿ ನೋಡ್ರಿಪ್ಪ ನಾನು ಅಂಗಡಿ ಒಳಗೆಲ್ಲ ಒಣ ಮೀನು ಹಚ್ಕೊಟ್ಟು ಬಂದು ಮತ್ತೊಂದು ಕೈಕಾಲು ಮುಖ ತಕೊಂಡು ದೇವರಿಗೆಲ್ಲ ದೀಪ ಹಚ್ಚಿದ್ರಿ. ಮತ್ತು ರಜೆ ಅನ್ನೋರ್ದು ರಬ್ಬನೇ ಅನ್ನೋರು ಕಂಡ್ಬಿಟ್ರೆ ಅವರು ತಂಗಿದ ಅಥವಾ ಅಕ್ಕನ ಇದೈತಂತ್ರಿ, ಏನದು ಹುಟ್ಟ ಹಬ್ಬ ಐತಂತ್ರಿ, ಅವ್ರಿಗೆ ವಿಶ್ ಮಾಡ್ರಿ ಅಂತಂದು ನಮ್ಮ ಕಡೆ ಅಂತ ವಿಶ್ ಹ್ಯಾಪಿ ಬರ್ತಾಳ್ರಿ. ಅವ್ರ ನೂರು ಕಾಲ ಚೆನ್ನಾಗಿರಲಿ ಅಂತಂದು ದೇವರಲ್ಲಿ ಬೇಡ್ಕೊತೀನಿ. ಮತ್ತು ಯಾರೆಲ್ಲ ಆಶೀರ್ವಾದ ಕೇಳಿರಿ ಫ್ರೆಂಡ್ಸ್, ಎಲ್ಲರೂ ನನ್ನ ಕಮೆಂಟ್ ಓದಿ ಅಮ್ಮ ಕಡೆ ಅಂತ ಹೇಳಿದೆ. ನಾನು ಅಮ್ಮ ಫುಲ್ಲು ಖುಷಿ ಆದ್ರಿ, ಯಾರಿಗೇನು ಆಶೀರ್ವಾದ ಮಾಡಬೇಕಂತ ಎಲ್ಲ ಆಶೀರ್ವಾದ ನಾನು ದೇವ್ರಿಗೆ ಬೇಡ್ಕೊತೀನಿರಿಪ್ಪ. ನಿಮ್ಮದೊಂದು ಮಕ್ಕಳಿಲ್ಲ ಅನ್ನೋ ಕೊರಗಾಗಿರ್ಬೋದು ಅಥವಾ ಮದುವೆದು ಡೇಟ್ ಫಿಕ್ಸ್ ಆಗೋದಾಗಿರ್ಬೋದು ಫ್ರೆಂಡ್ಸ್, ಆಮೇಕಡೆ ಹೆಲ್ತಿನ ಪ್ರಾಬ್ಲಮ್ ಇಂದಿರ್ಬೋದು ಎಲ್ಲ ನಾನು ಹೇಳಿದ್ದೀನಿ ರೀ. ಎಲ್ಲ ಅಮ್ಮ ಆಶೀರ್ವಾದ ಮಾಡಿದ್ರು ಫ್ರೆಂಡ್ಸ್, ನಾನು ದೇವರಲ್ಲಿ ಬೇಡ್ಕೊತೀನಿರಿಪ್ಪ ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಅಂದ್ರೆ. ನೋಡಿಪ್ಪ ಫ್ರೆಂಡ್ಸ, ನಾನು ಸಂಜೆ ಮುಂದೆ ಅಂಗಡಿ ಹೋದಕ್ಕಿ ಮತ್ತು ಅವೆಲ್ಲ ಅರ್ಬಿ ಪರ್ಬಿ ತೊಳೆದು ಹಾಕಿ ನಮ್ಮ ಮಾರಿಪಂಕಾಯಿ ಕೊಟ್ಟು ಹೋಗ್ಬಿಟ್ಟೆ. ನಾನು ಅರ್ಬಿ ನೀವು ಒಣಾಕು ಅಂತಂದು ಅದು ನಮ್ಮದು ಸಿಮ್ ಇದ್ದಿದ್ದಿಲ್ಲ ರೀ, ಅದು ಕಾಲರ್ಶಿಪ್ ಕಾರ್ಮಿಕರ ಕಾರ್ಡ್ ಕಾಲರ್ಶಿಪ್ ಹಾಕ್ಬೇಕಂದ್ರೆ ಅದು ಓ ಟಿ ಪಿ ಬರ್ತಾವೆ ಅಂತ ಹೇಳಿದ್ರಿ ಅವರು. ಅಯ್ಯೋ ಅಯ್ಯೋ ಸಿಮ್ಮ ಇಲ್ಲಲ್ಲ ಅಂತ ಹೇಳಿದ್ರೆ ನಮ್ಮ ಮನೆಯವ್ರ ಫೋನ್ ಇಲ್ಲೇ ಬೇರೆ ಕಡೆ ಇಟ್ಬಿಟ್ಟಿದ್ರಿ, ಅದು ಸಿಮ್ ಸಮೇತ ಸಿಮ್ಮ ಇದ್ದಿಲ್ಲರಿ ಅದು. ಯಪ್ಪ ಫೋನ್ ಹೋದಕ್ಕ ಸಿಮ್ಮರ ತೊಗೊಂಬಂದು ಕೊಡ್ರಿ, ಸಿಮ್ಮರ ತೊಗೊಂಬಂದು ಕೊಡ್ರಿ ಅಂತಂದು ಬಡ್ಕೊಂಡ ಮೇಲೆ ಮತ್ತೆ ತೊಗೊಂಬಂದು ಕೊಟ್ರಿ. ಇವತ್ತು ಹಂಗಾಗಿ ಪಟ್ಟಣಂಗೆ ಹೋಗಿ ಕಾರ್ಮಿಕರ ಕಾರ್ಡಿನ ಮೇಗ ನನ್ನ ಮಕ್ಕಳದು ಇಬ್ಬರದ್ದು ಬರತ್ತೆ ಅದು, ಇಬ್ಬರದ್ದು ಹಾಕಿಸಿ ಬಂದೆ ಅಂದ್ರೆ ಆರಿಪಂದು ಆಸಿಪಂದು ಇಬ್ಬರದ್ದು ಹಾಕಿಸಿ ಬಂದೆ ರೀ ನಾನು. ಅದಾದ್ರಿಪ್ಪ ಇವತ್ತು ಓಕೆ ಆದ್ರೆ ಎರಡನ್ನ ಅದು ಒಂಥರ ಖುಷಿ ಆತ್ರಿ. ಲೇಟ್ ಆತ ಅವೆಲ್ಲ ಹಾಕ್ಬೇಕು ಮಾಡ್ಬೇಕಂದ್ರೆ ಲೇಟ್ ಆತ್ರಿ ಅದು. ಇವಾಗ ಬಂದು ಊಟ ಗಿಟ ಎಲ್ಲ ಮಾಡಿದ್ರಿ, ಅಮ್ಮರ ಆಲ್ರೆಡಿ ಕರ್ಕೊಂಬಂದ್ಬಿಟ್ಟಿದ್ರಿ ಆರಿಪರ್ ಹೋಗಿ. ನಾನು ಮತ್ತದನ್ನೆಲ್ಲ ಹಾಕಿಸಿ ಬಂದೆ ನೋಡ್ರಿಪ್ಪ.
ಹಾಕಿಸ್ರಿ ಯಾರು ಹಾಕೋರು ಇದ್ರ ಅಂದ್ರೆ ಬಂದ ನೋಡ್ರಿ ಈಗ ಕಾರ್ಮಿಕರ ಕಾರ್ಡಿನ ಬಂದವು ಮತ್ತೆ ಇನ್ನೊಂದು ಎನ್ ಎಸ್ ಪಿ ಅಂತಾರ ಅಂತಾರಲ್ಲ ಅವೆಲ್ಲ ಬಂದವ ಅಂತ ನೋಡ್ರಿ. ಮತ್ತೆ ಫ್ರೆಂಡ್ಸ್ ಇವತ್ತಿಂದು ವ್ಲಾಗು ಅಂತ ಬಂದಾಗ ನಾನು ಉಪ್ಪಿನಕಾಯಿ ರೆಡಿ ಮಾಡಿ ಅದನ್ನ ತೋರಿಸಿದ್ದೀನಿ ನಿಮ್ಗೆ ಹೆಂಗೆ ಹಾಕ್ಬೇಕು ಅಂತಂದು. ನಮ್ಮ ಮಾರಿಪಂತಿವ ಬರೇ ಬಾಲನ್ನ ಅದನ್ನ ಚಮಚ ತಗೊಂಡ್ ಎಷ್ಟು ಸಲ ತಿಂದ ಏನೋ ಗೊತ್ತಿಲ್ಲ ರೀ, ತಿಂದೇನಿಲ್ವಾ ಇಲ್ಲದಿಲ್ಲ ಅವ್ನು ತಿನ್ಬೇಡ ಅಂತ ಹೇಳಿದ್ರಿ. ಯಾಕಂದ್ರೆ ಅರಿಶಿಯರಿಗೆ ಹೇಳ್ಬೇಡವ ಅದನ್ನ ತೆಗಿಬಾರ್ದು ಹಾಕೋದು ಮಾಡ್ಬಾರ್ದು, ಒಂದು ಡಬ್ಬೆ ಹಾಕಿದ ಮೇಲೆ ಒಂದು ಚಮಚ ಇಡ್ತೀನಿ ಅವಾಗ ತಿನ್ನುವಂತೇನ್ರಿ ಅಂತ ಹೇಳಿದ್ದೆ ರೀ. ಹ್ಞೂ ಅಂತಂದು ಮುಟ್ಟಿಲ್ಲ ಅಂತ ಅದೊಂದು ಹೊಡ್ದಿನ್ರಿ ಇವತ್ತು ಅರಿಶಿಯಾಗ್ರಿ. ನಿನ್ನೆ ಮಾವಿನಕಾಯಿ ತೊಗೊಂಬಂದಿಲ್ಲ ಎಲ್ಲಿ ಅದಾವು ಅಂತಂದ್ರೆ ನಿನ್ನೆ ನೈಟ್ ನಾ ಮಾವಿನಕಾಯಿ ತೊಗೊಂಬಂದಿನಿ. ನಿನ್ನೆ ನಾನು ತಾಜ್ನವ್ರಿಗೆ ಹೋಗಿದ್ದೀರಿ ಇಲ್ಲಿ ಫಂಕ್ಷನ್ ಐತೆ ಅಂತಂದು ಮನಸ್ಸ ಇಚ್ಛೆ ನೆಲ್ಲಿಕಾಯಿ ತಿಂದ್ಬಿಟ್ಟಾರೆ ಅವರು. ನಮ್ಮ ಸಫಿಯಾರ ನೆಲ್ಲಿಕಾಯಿ ಗಿಡ ಹಚ್ಚಾರಿ ಜಗ್ಗ ಬಿಟ್ಬಿಟ್ರೆ ನೆಲ್ಲಿಕಾಯಿ ಹರ್ಕೊಂಬಂದು ಪಾಡ್ದಿಲ್ದಾಗ ಇಟ್ಕೊಂಡ್ಬಿಟ್ಟಾಳ್ರಿ. ಇವು ನಿನ್ನೆ ತಿಂದಾಳ್ರಿ, ಇವತ್ತು ಬೆಳಗ್ಗೆದ್ದು ಅವನ ತಿಂದಾಳ. ಆಮೇಕಡೆ ಮತ್ತು ಮಾವಿನಕಾಯಿ ಕೇಳಾಕತ್ತೇನೀಗ ಅಂತ ಚಲೋ ಹೊಡೆದೀನಿ ರೀ. ಊಟನ ಮಾಡಿಲ್ಲ ಏನಿಲ್ಲ ರೀ, ಮಕ್ಕೊಂದಾಳೆ ಎಫ್ಸಾಕ್ ಹೋಗಿದ್ದೆ ರೀ, ಹೇಳಿಲ್ಲ ಹೋಗ್ಬಿಡು ಅತ್ತಕಂತೇ ನಾನು ಸುಮ್ಮನೆ ಬಿಟ್ಬಿಟ್ಟೇನಿ ರೀ. ಈಕಿಗೆ ನಗಿ ಬರಾಕಾಯ್ದ್ರಿ ಈಗ ಆಕಿ ಹೊಡೆದಕ್ ರೀ ಇಲ್ಲದಿಲ್ಲ. ಹ್ಞೂ ಇಲ್ಲ ಅಂತಾಳ್ರಿ. ಮತ್ತೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯಾರೆಲ್ಲ ಹೊಸ ನನ್ನ ಚೆನ್ನಾಗಿ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನನಗೆ ಸಪೋರ್ಟ್ ಮಾಡಿರಿ. ಮತ್ತು ನಾನು ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ, ಲೈಕ್ ಕೊಡ್ದಂತ ಮರ್ಯಾಕನ ಹೋಗ್ಬೇಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕ್ ಕೇರ್, ಬಾಯ್.